ನಿನ್ನ ತಂದೆ ತಾಯಿಯನ್ನು ಧ್ಯಾನ ಮಾಡಿಕೋ. ನಿಮ್ಮಣ್ಣನಾದ ಜಗತ್ ಬಂಡನಿಗಾದರೂ ಹೇಳು ಕಳಿಸು, ಇಲ್ಲವೇ ಕರೆದ ಮಾತನಾಡಿಕೋ. ಎಲೆ ಅಹೋ ಸಾಂಬಮೂರ್ತಿ, ನಿನ್ನ ಭಯಂಕರದ ಕಡೆಗಾಲ ರುದ್ರ ಅವತಾರವನ್ನು ಧ್ಯಾನಿಸಿ ಈ ಭ್ರಷ್ಟನ ಸಿರಿ ಕಡಿದು ಖಡ್ಗದಿಂದ ಕುಣಿವೆ. ಎಲೆ ದುಶಾಸನ, ಆರ್ಭಟಿಸಿ ಗಟ್ಟಿಸಿ ಹೊಡೆದ ಮುಷ್ಟಿಗೆ ಇವನ ಮಸ್ತಕವನ್ನು ಈ ಭಾಗವಾಯಿತು. ಈ ಹದಮನು ಗುಬ್ಬಿ ಮರಿಯಂತೆ ಬಿಕ್ಕುತ್ತಿರುವನು. ಎಲೈ ಭ್ರಷ್ಟ ಕೌರವ, ನೀನಂಥ ಕಡಿಗಲೆ ಫಲಕ್ರಿಮಿಯನ್ನಾದರೆ ಎನ್ನನ್ನು ಘಟಿಸಿ ನಿನ್ನ ತಮ್ಮನನ್ನು ಬಿಡಿಸಿಕೊಂಡು ಹೋಗಬಾರದು. ಕಳ್ಳನಂತೆ ಯಾತಕ್ಕೆ ಬಗ್ಗೆ ಬಗ್ಗೆ ನೋಡ್ತಿರುವೇ ಲಜ್ಜಗೇಡಿ. ಬೋಳಿರಿ ಎಲೈ ಹೊಟ್ಟೆ ಕೂಳಿಗೆ ಸೇರಿದ ಶಕಲಿ, ನಮ್ಮನ್ನು ಅರಣ್ಯಕ್ಕೆ ಕಳಿಸಿಯಲ್ಲ. ಎಲೈ ಚೋರ, ನೀನಂತ ಕಡಿಗಲೆ ಪರಕ್ರಿಮಿಯನಾದರೆ ಎನ್ನನ್ನು ಘಟಿಸಿ ಇವನನ್ನು ಬಿಡಿಸಿಕೊಂಡು ಹೋಗಬಾರದೆ. ಎಲೈ ಬೋಳಿನ ಹಾಲಲ್ಲ, ಎಲೈ ಕಡಿಗಲಿ ಅಸತ್ತಮನೆ, ನೀನಂತ ಕಡಿಗಲಿ ಪರಕ್ರಿಮಿಯನಾದರೆ ಎನ್ನನ್ನು ಘಟಿಸಿ ಇವನನ್ನು ಬಿಡಿಸಿಕೊಂಡು ಹೋಗಬಾರದೆ. ಎರವರ ಮನೆಯಲ್ಲಿ ಕೂಳಿ ತಿಂದು ಹಾಳು ಮಾಡಿದ ಎಲೈ ಹೀನೋ ಜಾತಿ ಕಳ್ಳ, ಗರ್ವದಿಂದ ಯಾತಕ್ಕೆ ಮೆರೆಯುತ್ತೆ. ಆ ಭಂಡ ದುರ್ಯೋಧನು ದಳಪತ ಪಟ್ಟವನ್ನು ಕಟ್ಟಿ ಪಾಂಡವರನ್ನು ಜಯಿಸುವ ಎಂದು ಕಳಿಸಿದರೆ ನೀನು ಎನಗಂಜಿ ಎಂಗಿಸಿಯಂತೆ ಹಿಂದಕ್ಕೆ ಕೈ ಕಟ್ಕೊಂಡು ನಿಂತಿರುವೆ. ಎಲೈ ಕಬ್ಬಲಿಗಿನಾದ ಕಾರಣ ಸರ್ವರು ನನಗೆ ಹೆದರಿ ಹೇಗೆ ಮಾರಿ ತೊಗ್ಗಿಸಿಕೊಂಡು ಕುಂತಿರುವರು. ನೋಡಲೇ ಭ್ರಷ್ಟ ಕೌರವ, ಭ್ರಷ್ಟದ ಶ್ವಾಸನ. ದ್ರೌಪದಿ, ಎಲೈ ದೀರ್ಘದೇಶ ಮೂರ್ಛಗದ ವೀರಾರ್ಜುನನಂದರಿಯದೆ ಬಾಯಿಗೆ ಬಂದಂತ ಬಗಳಿಯ ಎಲೈ ಭೀಮ ರಾತ್ರಿಯೋಳ ಸಮರದಿಂದ ಕಾದಾಡಿ ವೈರಿಗಳ ಶಿರಚ್ಛೇದನ ಮಾಡುವ ಪಾದ ಪದಸ್ರವನ್ನು ಪಡೆದುಕೊಂಡವನು ನಾನು ಅಥವಾ ನೀನು? ಭೀಮ, ರುದ್ರನ ಮೆಚ್ಚಿಸಿ ಅರ್ಧಗಳಿಗೆ ರುದ್ರಾವತಾರಮಂ ಪಡೆದವನು ನೀನು. ಈ ಭೂಮಿಯ ಮೇಲೆ ಇನ್ನೊಂದು ಹರೆಗಳಿಗೆ ಇರುವೆ, ಆಮೇಲೆ ಏನೇ ಮಾಡಿದ್ಯ? ಈಗಲೇ ನಿನ್ನ ತೋಳು ಬಲ್ಮಯಂ ನೋಡುವನು. ಇಕೋ ಪರಶುವನಿಂದ ಖಾಂಡೀವಿಯಂ ಪಡೆದು ಖಾಂಡೀವಿ ಎಂಬ ಹೆಸರು ಪಡೆದ ಸಾರ್ಥಕವೇನು? ಈ ಪಾದ ಪದಸ್ರವನ್ನು ಹೂಡಿ ಒಡೆಯುವನ್ನು ನೋಡು ಭೀಮ, ಮಾಡಿ ಅನ್ನೋ ಸಂಗ್ರಾಮ. ನಿನ್ನಗೆ ತಿಳಿದ ಕಾರ್ಯವ್ಯಾವದಿರುವುದು ಪರಮಾತ್ಮ. ಕಂಡ ಜನರು ಕೈ ಎಳೆದು ನಗುವರೆಂಬವರು ನಿನ್ನ ಮನಸ್ಸಿಗೆ ಅಚ್ಚಲಿಲ್ಲವೇ? ಅದಿಯಾತಕ್ಕೆ ನಾರಾಯಣ? ಪರವಶನಾದ ಭೀಮಸೈನನು ಸರ್ವರು ಕೂಡ ಶಾಂತಿಯನ್ನು ಮಾಡಿಸಿ ಮಸ್ತಕದೋಳ ಮನ ಮಾಡಿರಿದೆ. ರುದ್ರ ಸಾಲ ಮೂರ್ತಿಗೆ ದಿಗ್ವಿಜಯ ಮಾಡಿದ್ದಾದರೆ
ಹೊಳೆಯುವುದು ಭೀಮನ ಭಾವಕ್ಕೆ ಹೊಳೆಯಿತು. ಹಿಂದ ಕಳೀಡು ಪಾರ್ಥ ನಿನ್ನ ಗಾಂಡಿವಿಯನ್ನು ಹಿಲ್ಲಿತ್ತ. ನಿನ್ನ ಇಷ್ಟದಂತಾಗಲ್ಲ ಜನಾರ್ದನ. ಪ್ರಾಣಕಾಂತ, ಅಹೇ ಪ್ರಾಣಕಾಂತೆ, ಏನಿದು ನಿನ್ನ ವೇಷ? ಹೊಸ ಅವತಾರ ಎತ್ತಿರುವನ ಕಾಂತೆ ನಿನಗೋಸ್ಕರ. ಹೊಸ ಅವತಾರವೇ? ಅಹೇ ಕಾಂತೆ. ಯಾರಿಗಾಗಿ? ಅಹೇ ಸುಂದರಿ, ಯಾರಿಗಾಗಿ? ನಿನಗೇಳಿ. ಪ್ರಿಯ, ಅಹೇ ಪ್ರಿಯೆ, ಆ ದುಶ್ವಾಸನನ್ನು ಯಾವಾಗ ಕೊಲ್ಲುವೆ? ಈಗ ಕಾಲ ಕೂಡಿ ಬಂದಿರುವುದು ಕಾಂತೆ. ಆಲಿಸು ಪ್ರಿಯ ಓ ಮನದಿನೆಯ, ಆಲಿಸು ಪ್ರಿಯ ಓ ಮನದಿನೆಯ, ನಿನ್ನ ಪ್ರೀತಿಯ ಸತಿಯ ನುಡಿಯ. ಆಲಿಸು ಪ್ರಿಯ ಓ ಮನದಿನೆಯ, ಆಲಿಸು ಪ್ರಿಯ ಓ ಮನದಿನೆಯ. ಅಹೇ ಕಾಂತೆ, ಚೆನ್ನಾಗಿ ಕೇಳೋ. ಅದೇ ಚೆನ್ನಾಗಿ ಹೇಳು. ಸತಿ ಹೇಳ ಮಾತನ ಕೇಳೋ ಪ್ರಿಯ, ಪ್ರಿಯೆ, ಚೆನ್ನಾಗಿ ಕೇಳೋ. ಅದೇ ಚೆನ್ನಾಗಿ ಹೇಳು. ಆಲಿಸು ಪ್ರಿಯ ಓ ಮನದಿನೆಯ, ಆಲಿಸು ಪ್ರಿಯ ಓ ಮನದಿನೆಯ, ಓ ಮನದಿನೆಯ, ಓ ಮನದಿನೆಯ. ಅಹೇ ಪ್ರಾಣೇಶ್ವರ, ಅಹೇ ಪ್ರಿಯೆ, ಹೀಗೆ ಮೌನದಿಂದಿದ್ದರೆ ನನ್ನ ಗತಿ ಏನು? ಕಾಂತ, ಅಹೇ ಕಾಂತೆ, ಆ ದುರುಳನಾದ ದುಶ್ವಾಸನನ್ನು ನೀನು ಯಾವಾಗ ಕೊಲ್ಲುವಿ? ನನ್ನ ಮನಸ್ಸನ್ನು ಯಾವಾಗ ಸಂತೋಷಪಡಿಸುವಿ? ಅಹೇ ಪರಮ ಪತಿಪತಿಯಾದ ದ್ರೌಪದ, ಪ್ರಾಣಪತಿ, ನಿನ್ನ ಭಂಗಿಸಿದ ದುಶ್ವಾಸನ ಕೆಡಿವಿ ತಾಂಡವಾಡಿವೆ. ಈ ಗಂಡಗಲಿ ಭೀಮನನ್ನು ನೋಡುವ ದ್ರೌಪದನಂದನೆ, ತೀರಿದೆ ನಿನ್ನ ಮನದ ಪಂಥದ ಆಲೋಚನೆ. ಕಾಂತ, ಅಹೇ ಕಾಂತಿ, ಬಿಡು ಭೀಮಸೇನಾನೇ ನೊಡೆಯ, ಬಡಿವಾರದೊಡೆಯ ಬಡಿವಾರದೊಡೆ, ಬಿಡು ಭೀಮಸೇನಾನೇ ನೊಡೆಯ. ಎಂಡರಾಸೆಯ ಪೂರ್ತಿಗೊಳಿಸದ ಗಂಡರಿದ್ದು ಫಲವೋ ಏನ? ಅಹೇ ಕಾಂತಿ, ಅದೇನು ಚೆನ್ನಾಗಿ ಹೇಳು. ಎಂಡರಾಸೆಯ ಪೂರ್ತಿಗೊಳಿಸದ ಗಂಡರಿದ್ದು ಫಲವೋ ಏನ? ಬಂಡರೊಳಗೋ ಮಂಡಲದೊಳಗೆ ಖಂಡಿತ ಗೀತೆ ಮಂಡಲೇಶನ್, ಬಿಡು ಭೀಮಸೇನಾನೇ ನುಡಿಯ. ಅಹೇ ಪ್ರಾಣಕಾಂತ, ಅಹೇ ಪ್ರಾಣವಲ್ಲವಿ, ಹೇಗಾದರೂ ಮಾಡಿ ಹೇಗಾದರ ಮಾಡಿ ಆ ದುಶ್ವಾಸನನ್ನು ಕೊಲ್ಲಬೇಕು. ಅಹೇ ಸುಂದರಿ, ಸುಂದರ, ಅಣ್ಣಯ್ಯನ ಆಜ್ಞೆ ಕೊಟ್ಟರೆ ನಿಮ್ಮ ಅಣ್ಣಯ್ಯನ ಆಜ್ಞೆಯನ್ನು ಪಡಿ. ಆ ಬಂಡ ದುಶ್ವಾಸನ ಮಣ್ಣು ಬುಕ್ಸಿ ಬರುವನ ಕಾಂತಿ. ಆ ದುರುಳನನ್ನು ಕೊಲ್ಲಿರುವೆಯಾ? ಅಹೇ ಕಾಂತ, ಆ ದುರುಳನನ್ನು ಕೊಲ್ಲಿರುವೆಯಾ? ಕೊಲ್ಲಿರುವನ ಕಾಂತಿ. ಈಗ ನನ್ನ ಪಂಥವು ಈಡೇರಿತು. ಹೇಳಿದ್ದೇನು ಕಾಂತಿ ನಿನಗೆ? ಮೊದಲೇ ನನಗೆ ಹೇಳಲಿಲ್ಲ. ಆನಂದವಾಯ್ತು ಏನು ಸುಂದರಿ? ಆನಂದವಾಗಿರುವುದು. ಹ, ಅವನನ್ನು ಹೇಗೆ ಕೊಲ್ಲಿದೆ? ಅಹೇ ಸುಂದರಿ, ಅವನನ್ನು ಹೇಗೆ ಕೊಲ್ಲಿದೆ? ಅವನ ಕಾಲ ಕೈಗಳನ್ನು ಬಿಡಿದು ಅವನ ನೆಲಕ್ಕೆ ಬಡಿದು ಅವನ ರಕ್ತವನ್ನು ಗಟಗಟನೆ ಕುಡಿದು. ಅಹೇ ಕಾಂತಿ, ಕಾಂತ, ನಿನ್ನಗೋಸ್ಕರ ಎಷ್ಟೆಲ್ಲ ಸಮರ್ಥ ಮಾಡಿರೋನ ಕಾಂತಿ. ಅವನ ನಿಟ್ಟೆಲುಬುಗಳನ್ನು ಮುರಿದೆಯಾ? ಹೌದು ಕಾಂತಿ. ಅವನನ್ನು ಕುಟ್ಟಿ ಕುಟ್ಟಿ ಯಮಪಟ್ಟಣಕ್ಕೆ ಕಳಿಸಿದೀಯಾ? ಕಳಿಸಿರುವನ ಕಾಂತಿ. ಕಾಂತ, ಕಾಂತ, ಈಗ ನನ್ನ ಪಂಥವು ಈಡೇರಿತು. ಈ ಕಾಂತಿ, ನಿನ್ನ ಚಿಂತೆ ತೀರಿದೆ. ಚಿಂತೆ ತೀರಿತು, ಪಂಥವು ಈಡೇರಿತು, ನನಗೆ ಸಂತೋಷವಾಯಿತು. ಅಹೇ ಸುಂದರಿ, ಸುಂದರ, ನಿನ್ನ ಪಂಥವು ಪೂರೈಸುವನ ಕಾಂತಿ. ಅಹೇ ಪ್ರಾಣವಲ್ಲವೇ? ಏನು ಕಾಂತ? ನಿನ್ನ ಮಾನಸೊರೆ ಮಾಡಿದವನಂದು ಅರಿತು ಇವನ ಪ್ರಾಣ ತಿನ್ನುವೆನೆಂದು
ಎನ್ನ ಪ್ರಾಣದ ಮೇಲೆ ಹಂಗಿಲ್ಲದೆ ಅಣ್ಣಯ್ಯನು ಎನ್ನ ಪ್ರಾಣ ತೆಗೆಯೆಂದು ತಲೆ ತಗ್ಗಿಸಿಕೊಂಡು ಮುಂದೆ ನಿಂತನು. ಅಹೇ ರಮಣೆ, ಕಾಂತ, ಇದುವರೆಗೂ ನಿನ್ನ ನೋಡಿದ ಕೂಡಲೇ ಎನ್ನ ಹೃದಯ ಒಣಗುತ್ತಿತ್ತು, ಎನ್ನ ಉದ್ರೇಕ ಒಣಗುತ್ತಿತ್ತು. ಹೌದೇನು ಪ್ರಿಯ? ಅಹೇ ಪ್ರಿಯೇ, ಕಾಂತ, ಎಲ್ಲಿಗೆ ಶ್ರೀಕೃಷ್ಣ ಅಪ್ಪಣೆ ಆಗಿದ್ದಕ್ಕೆ ಎನ್ನ ಪ್ರಾಣಕ್ಕೆ ಸಮಾನವಾದ ಅಭಿಲಾಷವು ತೀರಿಸಿಕೊಂಡನು. ನಿನ್ನ ಪ್ರಾಣಕ್ಕೆ ಸಮಾನವಾದ ಪಂಥವನ್ನು ಪೂರೈಸಿದನು. ಮತ್ತೇನು ಉಳಿದಿರೋದು ಬೇಳುವಂತರಾಗಿ ಕಂದದಳಾಗ್ತಿ, ಮತ್ತೇನಿರುವುದು ನಿನ್ನ ಅಪೇಕ್ಷೆ? ಕಾಂತ, ಅಹೇ ಕಾಂತಿ, ಆ ದುರ್ಮಾರ್ಗನು ನನ್ನನ್ನು ತುಂಬಿದ ಸಭೆಯಲ್ಲಿ ಜಡೆ ಮುಡಿಯಂ ಪಿಡಿದು ದರದರನೆ ಎಳೆದನು. ಅಹೇ ಕಾಂತಿ, ಆ ದುರ್ಮಾರ್ಗನನ್ನು ಆ ಬಂಡಿಗೆ ಕುಟ್ಟಿ ಕುಟ್ಟಿ ಯಮ ಪಟ್ಟಣಕ್ಕೆ ಕಳಿಸು. ಕೊಲ್ಲಿರುವನ ಕಾಂತೆ, ನಮ್ಮ ಅಣ್ಣನಾದ ಧರ್ಮರಾಯನು ಆಜ್ಞೆ ಕೊಡಿದಿದ್ದಕ್ಕೆ ಸುಮ್ಮನೆ ಕುಂತಿರುವನ. ಪ್ರಿಯ, ಅಹೇ ಪ್ರಿಯ, ಆ ದುರ್ಮಾರ್ಗನನ್ನು ಕೊಲ್ಲಿದೆಯಾ? ಕೊಲ್ಲಿದಿರುವನ ಕಾಂತೆ, ಅವನ ಎಲುಬುಗಳನ್ನು ಮುರಿದೆಯಾ? ಮುರಿದಿರುವನ ಕಾಂತೆ, ಅವನನ್ನು ಯಮಲೋಕಕ್ಕೆ ಕಳಿಸಿದೆಯಾ? ಅಹೇ ಸುಂದರಿ, ಅವನನ್ನು ಯಮಲೋಕಕ್ಕೆ ಕಳಿಸಿರುವನ ಕಾಂತೆ. ಈಗ ನನ್ನ ಮನಸ್ಸಿಗೆ ಶಾಂತಿ ಆಯಿತು, ಆನಂದವಾಯ್ತೆ ಸುಂದರಿ, ಆನಂದವಾಯಿತು, ಸಂತೋಷವಾಯಿತು. ಆಗಲಿ ಸುಂದರಿ, ಹೇಳುವೆನೆ ಕೇಳ. ಅದೇನು ಚೆನ್ನಾಗಿ ಹೇಳು. ಬಾರೇ ಮದನ ತೋರೇ ಮಿಲನ, ಬಾರೇ ಮದನ ತೋರೇ ಮಿಲನ, ಮನಸಾರ ನಿನ್ನ ಬಯಸಿರುವೆ ತನದಾಸರೆ ನೀನೆಯನ್ನ. ಸುಂದರ, ಅಹೇ ಸುಂದರಿ, ವಸಂತ ಮಾಸ ದಿವನ ಸಿಂಗಾರ, ಮಧುರವಾಗಲಿ ಪ್ರೇಮ ಸಾರ, ತೋರೋ ನಿನ್ನ ಲಾವಣ್ಯ ಪೂರ ಪಾರಪ ಮೋಹನ, ಬಾರೈ ಮದನ ತೋರೈ ಮಿಲನ. ಕಾಂತ, ಅಹೇ ಕಾಂತಿ, ಈಗ ಬಹಳ ಸಂತೋಷವಾಯಿತು ನೋಡು. ಸಂತೋಷವಾಗಲೇಬೇಕು ಕಾಂತಿ. ಅವನನ್ನು ಸಂಹಾರ ಮಾಡಿದ ಮೇಲೆ ನನ್ನ ಮನಸ್ಸಿಗೆ ಆನಂದವಾಯಿತು. అయిపోయినావు కదా, ఏముంది అయిపోయినావు కదా, అయిపోయినావు. ದಾಕ್ಷಿಣಾದ ಪ್ರಾಣಕಾಂತಿ, ಪ್ರಾಣಕಾಂತ, ನಿನ್ನಂತೆ ಇಲ್ಲಿವರೆಗೂ ಛಲ ಕಲಿತ 15 ವರ್ಷದ ತಲೆ ಪೌರುಷ ಮಾಡಿದ ಪುರಾಣ ನಾನು ಕಾಣೆನು. ಹೌದು ನಾನು ಕಾಂತ. ಕಾಣೆನು. ಇಲ್ಲಿಗೆ ವೀರ ಹಿರಿಯರು ನಿನ್ನ ಛಲವೂ ತೀರುತ್ತೆ. ಹೌದು ಪ್ರಿಯ. ಹೇ ಕಾಂತಿ, ಕಾಂತ, ನೋಡು ನೋಡು, ಕುಳಿತುಕೋ. ಆಗಲಿ ಪ್ರಿಯ. ಸುಂದರ, ಹೇ ಸುಂದರಿ, ಮನೋಹರ, ಮನೋಹರಿ, ಬಂದೈತೆ ಭೀಮ ಬಂದೈತೆ, ನಿನ್ನ ಮ್ಯಾಲೆ ಪ್ರೀತಿ ಬಂದೈತೆ. ಬಂದೈತೆ ನಿನ್ನ ಮೇಲೆ ಪ್ರೀತಿ ಬಂದೈತೆ, ನನ್ನ ಪ್ರೀತಿ ನಿನ್ನ ಮೇಲೆ, ನಿನ್ನ ಪ್ರೀತಿ ನನ್ನ ಮೇಲೆ. ಬಾರ ಬಾರೋ ಬಾರೋ ಪ್ರೀತಿ ಮಾಡುವ, ಬಾರೋ ಬಾರೋ ಪ್ರೀತಿ ಮಾಡುವ.
ನಿನ್ನ ಪ್ರೀತಿ ನನ್ನ ಮೇಲೆ ಬಾರೋ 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 ಪ್ರೀತಿ ಮಾಡುವ ಬಾರೋ ಬಾರೋ ಪ್ರೀತಿ ಮಾಡುವ ಸುಂದರ ಹೇ ಸುಂದರಿ, ಹೃದಯೇಶ್ವರ ಹೃದಯೇಶ್ವರಿ, ಎಷ್ಟು ಆನಂದವಾಗಿರುವುದು, ಆನಂದವಾಗಲೇಬೇಕು ಕಾಂತಿ, ಎಷ್ಟು ಉಲ್ಲಾಸವಾಗಿರುವುದು, ಉಲ್ಲಾಸ ಆಗಲೇಬೇಕು ಕಾಂತಿ. ಮುಂದೇನು ಮಾಡುವೆ? ಹೇ ಪ್ರಾಣಪ್ರಿಯ, ಕಾಂತ, ಹೇ ಕಾಂತಿ, ಇವನ ಹೊಟ್ಟೆಯನ್ನು ಬಗಿ ಕಳ್ಳುಗಳನ್ನು ಕಿತ್ತು ಬರುತ್ತೇನೆ ಸುಂದರಿ. ಸಾರದೆ ಅತಿ ಜಾಗ್ರತೆಯಿಂದ ನೀನು ಹೋಗಿ ಮಗದ ದೇಶಾದಿ ಬನಾದ ಶಲ್ಯ ಮಹಾರಾಜನಲ್ಲ ಕರೆದುಕೊಂಡು ಬರುವಂತನಾಗ ಸಾರದೆ ನೀನು ಹೋಗೋದು ಜಾಗ್ರತೆ. ಅದೇ ಪ್ರಕಾರವಾಗಲಿ ದೇವ. ಇವ್ರು ಸೆಲರನ್ನು ತೊಡ್ಕದಪ್ಪ, ಸೆಲರನ್ನು ತೊಡ್ಕದಪ್ಪ. ಅದೇನು ಅಂತ ಮೀಜನ ಅಯ್ಯೋ ಎಲ್ಲ ಸಾರಥಿ ಭೂಪತಿ ಕಟ್ಟಿದು ಅದೇನು ದೇವ? ಈ ಕೌರವ ಮಹಾರಾಜನ ಸಂಪತ್ತೆಲ್ಲ ಹಾಳಾಯಿತು. ಎಲ್ಲ ಸಾರಥಿ ಭೂಪತಿ ಮನ ಉಲ್ಲಾಸವಮ್ಮ ಮಹಾ ಸಮುದ್ರವು ಬತ್ತಿ ತಳದೋಳ್ ಮುಳುಗದಂತೆ ಅನ್ನೊಂದು ಜಯ ಬಿಡ ಸೈನ್ಯವೆಲ್ಲ ದಿಕ್ಕಲ್ಲೇದಂತವಂಬತ್ತೆ. ಹೌದು ದೇವ. ಎಲ್ಲ ಸಾರಥಿ ಭೂಪತಿ ವೀರರೆಲ್ಲ ಕುಂಬಿಲಿಗೆ ಸೇರಿದಂತೆ ಮಲಗಬಿಟ್ಟರ. ಎಲ್ಲ ಸಾರಥಿ ಭೂಪತಿ ಇದು ಕೃಷ್ಣನ ದಂತ ಮಾಯಕಾರುಕ ನಮ್ಮ ಸಂಗತಿ ಮೊದಲೇ ಗೊತ್ತಿದ್ದರೆ ಅವನ ನಾಮವನ್ನು ನಿರ್ಮಾಣ ಮಾಡಿ ಬಲರಾಮನ ಭೂಪುರದ ಚಿಕ್ಕಿ ಕಳೆದಿದ್ದೆ. ಸಾರಥಿ ಭೂಪತಿ ಬಲರಾಮನೆಂಬ ಎನ್ನ ಬಯಲತ್ತಿಗಿದ್ದರೆ ಕೃಷ್ಣನನ್ನು ಈ ಪರಿ ಕುಣಿಯಲು ನಾನು ಬಿಡುತ್ತಿಲ್ಲ. ಹೌದು ದೇವ. ನಿನ್ನ ಕಪಟವು ಎನ್ನಿಗೆ ಒಳೆತಾಯಿತು, ಈ ಮಹಾ ಯುದ್ಧವು ಇಲ್ಲಿಗೆ ಕಟ್ಟವಾಯಿತು. ಇರಲಿ ಎಲ್ಲ ಸಾರದೆ ಭೂಪತಿ ಅತಿ ಜಾಗ್ರತೆಯನ್ನ ಸೈನಾಧ್ಯಕ್ಷಕನಾದ ಕಲಿಕರ್ಣನನ್ನು ಕರೆದುಕೊಂಡು ಬರುವಂತನಾಗ ಸಾರಥಿ ನೀನು ಹೋಗೋದು ಜಾಗ್ರತೆ. ಅದೇ ಪ್ರಕಾರವಾಗಲಿ ದೇವ. ಚಕ್ರವರ್ತಿಯಾದ ಕೌರವೇಂದ್ರ ಗಗನವನ್ನು ನೋಡುವ ನಿನ್ನ ವದನವಂ ಬಗ್ಬಗಿಲ್ಲೆಂದು ದತ್ತಾತ್ರೇಯಂ ನೋಡುವುದೇ ಅದಕ್ಕೆ. ಅಹೋ ಕೌರವೇಂದ್ರ, ಅವೋ ಸೂರ್ಯನಂದನ ಹಗಲಿರಳು ಎನ್ನದ ದನಸರವನ್ನು ಧರಿಸಿದ ವೀರನಾದ ನೀನು ಮೊಸರು ಕರೆಯುವುದೇ ಅದಕ್ಕೆ. ಅಹೋ ಕೌರವೇಂದ್ರ, ಅವೋ ಕರ್ಣ ಕಲ್ಲಿಗಿಂತ ಅಧಿಕಮವಾದ ನಿನ್ನ ಕರ್ಕಸವು ಎದೆಯಾಗಿ ನೀರಾಗಿ ಹಾರದಾಡುವುದೇ ಅದಕ್ಕೆ. ಅಹೋ ಕೌರವೇಂದ್ರ, ಅವೋ ಸೂರ್ಯನಂದನ ನಿನ್ನ ಪ್ರಾಣಧರನಾದ ಈ ವೀರಕರ್ಣನ ಪ್ರಾಣ ಹೋದ ಮೇಲೆ ನೇತ್ರನಾಗೋ. ಅಹೋ ಕೌರವೇಂದ್ರ, ಅವೋ ಕರ್ಣ ನಿನ್ನ ಮನದೊಳ ಚಿಂತೆಯನ್ನು ಬಿಡು. ದುರ್ಯೋಧನ ಯಾತಕ್ಕೆ ಮಾಡುತ್ತಿರುವೆಯೋ ಇಂಥ ಆಲೋಚನಾ? ಅಯ್ಯೋ ಕರ್ಣ ಏನು ಹೇಳಲಿ, ನಂಬಿದ ಬಲರಾಮನು ನಂದಿರಲ್ಲ ಈ ಮುಕುಂದನು ಇಟ್ಟು ಬರಕೊಂಡು ದಾಡುತ್ತಿರುವುದು. ಅವೋ ಸೂರ್ಯನಂದನ, ಅಹೋ ಕೌರವೇಂದ್ರ, ಬಲರಾಮನ ಗಂಡುಗಲಿಯಾಗಿ ನಿಂತದ್ದರೆ ಈ ಪುಂಡರೀಕ್ಷನು ಪಾಂಡವರ ಜಯಶಾಲಿಗಳನ್ನಾಗಿ ಮಾಡಿ ಇಳದ ತಪ್ಪ. ಅಯ್ಯೋ ಕರ್ಣ, ಗಂಡ ಸತ್ತ ಮೇಲೆ ಹೆಂಡತಿಗ ಬುದ್ಧಿ ಬಂದಂತೆ ಎಲ್ಲ ನಾಶವಾದ ಮೇಲೆ ಈಗ ಬಲರಾಮನು ದಾನ ಮಾಡಿದರೆ ಏನು ಪ್ರಯೋಜನ?
ಅಬೋ ಸೂರ್ಯನಂದನ ಅಹೋ ಕೌರವೇಂದ್ರ ಅಪಮಾನವೆಂಬ ಹಂಗೈಯಲ್ಲಿ ಸೊತ್ತು ಬಿತ್ತಲ್ಲೇ ಮುಂದಿನ ಸಂಗತಿ ಏನೆಂದರೆ ಈಗ ಎನ್ನ ಕೈ ಯಾರು ಇಡವರೋ ಇಲ್ಲ. ಯಾವ ಸಮುದ್ರದಲ್ಲಿ ಮುಳಗಲಿ ಸೈನಾಧಿಪತಿ ಏನು ಹೇಳಲಿ ಮುಂದಿನ ಸಂಗತಿ. ಅಹೋ ಪಡವೀಸ ಗರ್ವವಂ ತ್ಯಾಜಿಸಿದ ದುರ್ಮಾರ್ಗನಾದ ನಿನ್ನ ದೇಹದೊಳಗಿನ ಮಲಿನವನ್ನು ಬಿಟ್ಟು ಸಂತಾಪಕ್ಕೆ ಮನಗೊಟ್ಟು ಬರದೆ ಚಿಂತಿಸಿದರೆ ಬಂದ ಫಲವೇನು? ಆಹೋ ಕೌರವೇಂದ್ರ, ಕರ್ಣ, ನಿನಗೆ ನನಗೆ ದಳಪತಿ ಪಟ್ಟವನ್ನು ಕಟ್ಟಿರುವೆ. ಎಂದಿನ ರಣಮಂಡಲದಲ್ಲಿ ಈ ಕರ್ಣನ ವಿಸ್ತಾರವಂ ನೋಡು. ಆಹೋ ಕೌರವೇಂದ್ರ, ಅಬೋ ಸೂರ್ಯನಂದನ ಭಿಕ್ಷುಕರಂತಿರ್ಪ ಪಾಂಡವರ ಮಂಡಗಳನ್ನು ಅರದು ಬೆಂಡಾಡುತ್ತಾ ಬಂದು ನಿನ್ನ ಚರಣ ಪಂಡರೀಗದಳ ಮಂಡಗಾಣಿಕೆಯ ಇಟ್ಟು ಆಹೋ ಕೌರವೇಂದ್ರ, ಕರ್ಣ, ಶವರಾಯನು ಆಶ್ಚರ್ಯ ಪಡುವಂತೆ ಒಡೆಯದಿದ್ದೊಡೆ ಬಪ್ಪರೆ ಈ ಸೂರ್ಯನಂದನ ನೆನೆಸಿಕೊಂಡಿದ್ದಲ್ಲಿ ಸಾರ್ಥಕವೇನು? ಆಹೋ ಕೌರವೇಂದ್ರ, ಸೂರ್ಯನಂದನ ನೋಡ ಈ ಕರ್ಣನ ಭುಜಬಲವ ಈ ರಣಮಂಡಲದಲ್ಲಿ. ಆವೋ ಸೂರ್ಯನಾದ ಕರ್ಣ, 21 ದಿವಸದ ಒಳಗೆ ಪಾಂಡವರಂ ಜಯಿಸಿ ಕೈ ಚಪ್ಪಾಳ ಮಾಡಿದ. ಅವೋ ಸೂರ್ಯನಂದನ, ಅಹೋ ಕೌರವೇಂದ್ರ, ಮಾಡದೆ ಈಗಲೇ ತಲೆ ಎತ್ತದೆ ವೀರನೇ. ನೀನೊಬ್ಬನೇ ಹೊಳೆದಿರಬಹುದು. 5 ದಿವಸದ ಬಳಿಕ ಪಾಂಡವರನ್ನು ಕೊಲ್ಲಿಸಬೇಕು ಕರ್ಣ. ಇದೇ ನೋಡು ನಾನು ಹೇಳಿವೆ ಆಲೋಚನಾ. ಆಹೋ ಕೌರವೇಶ, ಕರ್ಣ, ನಾಡ ದೀಪ ಕಾಳಗಿಚ್ಚಿನಂತಿರ್ಪ ಮಗುವ ಕಾಡಿಗೆಯಂತೆ ಮಾಡಿಕೊಂಡಿರ್ಪದೆ ಅದಕ್ಕೆ. ಆಹೋ ಕೌರವೇಂದ್ರ, ಕರ್ಣ, ಈ ಏಡುತನವನ್ನು ಬಿಟ್ಟು ಮನದಳು ಧೈರ್ಯವಂ ತಾಳು. ಆಹೋ ಕೌರವೇಂದ್ರ, ಕರ್ಣ, ಇಂದಿನ ರಣಮಂಡಲದಳ ಪಾಂಡವರ ಮಂಡಗಳನ್ನು ಅರದು ಬೆಂಡಾಡುತ್ತಾ ಬಂದ ನಿನ್ನ ಚರಣ ಪುಂಡರೀಗದಳು ಮಂಡಗಾಣಿಕೆಯ ಇಟ್ಟು. ಓ ಕೌರವೇಂದ್ರ, ಸೂರ್ಯನಂದನ, ಇದುವರೆಗೂ ನಿನ್ನ ಉಪ್ಪು ತಿಂದಿದ್ದನ್ನು ಸಾರ್ಥಕಗೊಳಿಸದಿದ್ದಡೆ ಬಪ್ಪರೆ ಈನಿಗೆ ಹೊಂದಿದ ಅಪಜಯವು ಎನ್ನ ಮನಸ್ಸಿಗೆ ಸಹ ಇರುವುದು. ಆಹೋ ಕೌರವೇಂದ್ರ, ಸೂರ್ಯನಂದನ, ಈ ವೀರ ಕರ್ಣನಿಗೆ ನಿನ್ನ ಆತರವಾದ ಒಂದೇ ಇರಲೇ. ನೀನು ಕೇಳು ಪೌರುಷವಂ ತಾಳ, ಸಂಕೋಚವಂ ಬಿಡು. ಬಳಿರೆಯಲ ಸಾರಥಿ, ಈಗಿಂದೀಗಲೇ ನೀನು ಹೋಗಿ ವೀರ ಪಡೆಯನ್ನು ಸಿದ್ಧ ಮಾಡುವಂತನಾಗಲೇ ಸಾರಥಿ. ಒಡೆದು ಕೈ ಬೇರೆ ಜಾಗ್ರತೆ. ಅದೇ ಪ್ರಕಾರವಾಗಲೇ ದೇವ. ಅಹೇ ಸುಂದರಿ, ಸುಂದರ, ಇರಲಿ ಕುಳಿತುಕೋ. ಆಗಲಿ ಪ್ರಿಯ. ಪ್ರಾಣಪ್ರಿಯ ಭೋಳಿರೆ ಅಹೇ ಸುಂದರಿ, ಇವನ ಹೊಟ್ಟೆ ಎಂಬಗದು ಇವನ ಹೃದಯ ಗುಂಡಿಗೆ ಕಿತ್ತಿ ರಕ್ತವನ್ನು ಚೆಲ್ಲಿ ಸ್ನಾನವನ್ನು ಮಾಡಿಸಬೇಕಂತೆ. ಅಹೇ ಸುಂದರಿ, ಭಳಿರಿ ಅಹೇ ಕಾಂತಿ, ಇವನ ನರಗುಳಂ ಕಿತ್ತಿ ಸ್ವರಮಾಲವ ಮಾಡಿ ನಿನ್ನ ಕಂಠದೋಳು ಧರಿಸುವೇನು ಕಾಂತಿ. ಅದೇ ಕಾಂತಿ,
ಹೊಳ್ಳಿರಿ ಹಾಲಲ್ಲ ಅಹೇ ಕಾಂತಿ ಇವನ ಮಸ್ತಕವನ್ನು ಕುಟ್ಟಿ ತಲೆ ಮೇದಡನ್ನು ತೆಗೆದು ತೈಲ ಸ್ನಾನವನ್ನು ಮಾಡಿ ಹಚ್ಚಬೇಕಂತೆ. ಅಹೇ ಕಾಂತ ಅಹೇ ಸುಂದರಿ ಇಲ್ಲಿಗೆ ನಿನ್ನ ಸಂಕಲ್ಪವು ತೀರಿದೆ. ಇರಲಿ ಎನ್ನ ತಲೆಯ ಮೇಲೆ ಕುಳಿತುಕ. ಅಹೇ ಸುಂದರಿ ಇಲ್ಲಿಗೆ ನಿನ್ನ ಸಂಕಲ್ಪವು ತೀರಿದೆ. ಅಹೇ ಸುಂದರಿ ಈ ಭೀಮನಿಗೆ ಒಂದು ಸಿಹಿಯಾದ ಮುತ್ತನ್ನು ಕೊಡು, ಎನ್ನ ಮೇಲೆ ಕರಿಬಿಡು, ಸರಸ ಸಲ್ಲಾಪದಿಂದ ಮಾತನಾಡು. ಅಹೇ ಸುಂದರಿ ನಡಿ ನಡಿ ಸುಂದರಿ ಕಂಬು ಕಾಂದರಿ. ಕಾಂತ ಅಹೇ ಸುಂದರಿ ಹಾಗಾದರೆ ಅರಮಂದಿರಕ್ಕೆ ಹೋಗೋಣ ನಡಿ ಪ್ರಿಯ. ಅಹೇ ಕಾಂತಿ ಸೋಮಪ್ರಭೆ ಬಾಮ. ಒಂದು ಸುಂದರವಾದ ಮಾತು ಹೇಳ್ತೀನಿ ಕೇಳು. ಚೆನ್ನಾಗಿ ಹೇಳು. ಅಹೇ ಕಾಂತಿ ಕಾಂತ ನಿನ್ನ ಹಣೆಗೆ ಕುಂಕುಮ ಚಂದ, ಹೌದು ಪ್ರಿಯ. ನಿನ್ನ ಕಣ್ಣಿಗೂ ಕಾಟಿಗೂ ಚಂದ. ಅಹೇ ಕಾಂತಿ ಕಾಂತ ನಿನ್ನ ಮೂಗಿಗೆ ಮೂಗುಟುವು ಚಂದ, ಹೌದು ಪ್ರಿಯ. ಅಹೇ ಸುಂದರಿ ಸುಂದರ ನಿನ್ನ ಸಣ್ಣ ನಡುವಿಗೆ ನಾನು ತಂದು ಡಾಬುವು ಚಂದ. ಅಹೇ ಸುಂದರಿ ಕಾಂತ ನನ್ನ ನಿನ್ನ ಪ್ರೀತಿ ಬಹಳ ಚಂದ. ಇಲ್ಲಿಗೆ ನಿನಗೆ ಆನಂದವಾಯ್ತೆ ಪದ್ಮಲೋಚನೆ, ಮತ್ತೇನಿರುವುದು ನಿನ್ನ ಅಪೇಕ್ಷೆ? ಏನಿಲ್ಲ ಕಾಂತ, ಈಗ ಸಂತೋಷವಾಯಿತು, ಅರಮಂದಿರಕ್ಕೆ ಹೋಗೋಣ ನಡಿ. ಇಷ್ಟದಂತಾಗಲಿ ಕಾಂತಿ. ಸೋಮಪ್ರಭೆ ಬಾಮ. ಹೋಗಲಿ ಇವನ ಕಾಲ ಕೈ ಬಿಡಿದು ರಣದಾಜಿಗೆ ಹೋಗಿವಂತೆ ಆಗಲೇ ಸಾರಥಿ ಓಡಿಸಿದ್ದೇವೆ. ಅದೇ ಪ್ರಕಾರವಾಗಲಿ ದೇವ. ಸೋಮಪ್ರಭೆ ಬಾಮ. ಗುಣವಂತ ನಮಸ್ಕಾರಕ್ಕೆ ವೇಳೆಯಲ್ಲ, ನಲ್ಲೆಯ ಕೂಡ ಮಾತನಾಡುವ ಸಮಯವಲ್ಲ. ಹತ್ತವಸರದಿಂದ ನಿನ್ನ ಅಂತಪರಕ್ಕೆ ತರಲಿಲೆ ನಾರೇ ವಯ್ಯಾರೇ. ಪ್ರಾಣಕಾಂತ ಅವೇ ಕಾಂತೆ ನೀನು ಹೋಗುವುದೆಲ್ಲಿಗೆಂಬ ವಿಚಾರವನ್ನು ತಿಳಿಸು. ಎಲೆ ಕಾಂತೆ ಎಲ್ಲಿಗೆ ಹೋಗುತ್ತಿರುವೆ? ಹೋಗುವ ಪ್ರಯಾಣ ನಿನಗೆ ಅದಕ್ಕೆ ಬೇಗ ಎಲೆ ಕಾಂತೆ. ಕಾಂತ ಅಹೋ ಕಾಂತೆ ನಿನ್ನ ಅರ್ಧ ದೇಹಕ್ಕೆ ಬಾಧ್ಯಳೆಂದ ಮೇಲೆ ನಿನ್ನ ವಿಚಾರವನ್ನು ಎನ್ನ ಮುಂದೆ ಹೇಳಲೇಬೇಕು. ಎಲೆ ಕಾಂತೆ ನಾನ್ ಹೋಗುವ ಪ್ರಯಾಣ ಸ್ತ್ರೀಗೆ ಹೇಳಿದರೆ ಎನ್ನ ಪ್ರಯಾಣವು ಅಪಸಹ್ಯವಾಗುವುದಲೇ ಕಾಂತೆ. ಪ್ರಾಣೇಶ್ವರ ಅಹೇ ಪ್ರಾಣಕಾಂತೆ ಹೇಳುವೆನು ಕೇಳು. ಚೆನ್ನಾಗಿ ಹೇಳು. ಎಲ್ಲಿಗೆ ನಲ್ಲ ನಿನ್ನ ಪಯಣ ತಿಳಿಸೆನಗೆ ಓ ಜಾಣ. ಎಲ್ಲಿಗೆ ನಲ್ಲ ನಿನ್ನ ಪಯಣ ತಿಳಿಸೆನಗೆ ಓ ಜಾಣ. ತಿಳಿಸೆಂದು ಬೇಡುವಿನ ನೀ ತಿಳಿಸೋ ಪಯಣವನ. ತಿಳಿಸೆಂದು ಬೇಡುವಿನ ನೀ ತಿಳಿಸೋ ಪಯಣವನ. ಎಲ್ಲಿಗೆ ನಲ್ಲ ನಿನ್ನ ಪಯಣ ತಿಳಿಸೆನಗೆ ಓ ಜಾಣ. ಕೇಳದೆ ನೀ ಕೇಳದೆ ಹೋಗುವುದು ನೀ ಎಲ್ಲಿಗೆ ತಿಳಿಸೆಂದು ಬೇಡುವೆ ನಾನು. ನೀ ತಿಳಿಸೋ ಪಯಣವ ಇನ್ನು ತಿಳಿಸೆಂದು ಬೇಡುವೆ ನಿನ್ನಲ್ಲಿ ನಾನು. ಎಲ್ಲಿಗೆ ನಲ್ಲ ನಿನ್ನ ಪಯಣ ತಿಳಿಸೆನಗೆ ಓ ಜಾಣ. ಪ್ರಿಯ
ಕಾಂತ, ಎಲೆ ಕಾಂತೆ, ಕೈಯಲ್ಲಿ ಧನುರ್ಬಾಣಗಳನ್ನು ಹಿಡಿದು ಕೋಪಾತುರದಿಂದ ನೀನು ಹೋಗುವ ಪಯಣವೆಲ್ಲಿಗೆಂದು ತಿಳಿಸು ಕಾಂತ ಮಹಾಬಲವಂತ. ಎಲೆ ಶುಭ್ರಾಂಜಮುಖಿಯಾದ ಎನ್ನ ಪ್ರಾಣಕಾಂತೆ, ಪ್ರಾಣೇಶ್ವರ, ವಿಜೃಂಭಣ ಬಂದಿದ್ದವಳಂತ ದಳ ಮಧ್ಯದಳ ಬಂದು ನಿನ್ನ ಗರ್ಭವಂ ಭಾಗಿ ಹಾ ಈ ಅದ್ಭುತನ ಪ್ರಯಾಣವೆಲ್ಲಿಗೆ ಎಂದು ನಿರ್ಭಯದಿಂದ ಎನ್ನ ಕೇಳುತ್ತಿರುವೆಯಾ? ಹಾ ಎಲೆ ಪ್ರಾಣಕಾಂತೆ, ಪ್ರಾಣೇಶ್ವರ, ನಿನ್ನ ಈ ಬಾಣದಿಂದ ಒಡೆದು ಚಿನ್ನಚಿತ್ರ ಮಾಡಬಿಡುತ್ತಿದ್ದೆ. ನಾನ್ ಹೋಗುವ ಪ್ರಯಾಣ ಶ್ರೀ ಅತ್ಯಾಪಜಗನವಾಗುವುದೆಂದು ಅರಿತು ನಾನ್ ಸಹಿಸಿಕೊಂಡಿರುವನು. ಎಲೆ ಕಾಂತೆ, ಪ್ರಾಣಕಾಂತ, ಈ ಆಚೋಯಿಣಿಯಂ ತುಂಬಿ ವರ್ಷೋದುತ್ತಿರುವ ಯುದ್ಧ ಪ್ರಸಂಗ ನೇರ ಕೇಳಲ್ವೇ? ಹಾ ಏ ಪ್ರಾಣಕಾಂತೆ, ಪ್ರಾಣೇಶ್ವರ, ಇಂಥ ಕೋಲಾಹಲದಿಂದ ಇದ್ದ ಪ್ರಸಂಗವು ಪಾಂಡವರನ್ನು ಯಮಸದನಕ್ಕೆ ಕಳಿಸುವುದಕ್ಕಾಗಿ ಹೋಗುವನೆಂಬುದು ನಿನ್ನ ಮನದಲ್ಲಿ ಸಂದ ಸಲ್ಲಿಸಲಿಲ್ಲವೇ? ಹಾ ಏತಕ್ಕೆ ಎಲೆ ಪ್ರಾಣಕಾಂತೆ, ಹತ್ತ ಅವಸರದಿಂದ ನಿನ್ನ ಅಂತಪರಕ್ಕೆ ತರಲೆ ನಾರೇ ವೈಯಾರೆ? ಹೃದಯೇಶ್ವರ, ಪ್ರಾಣಕಾಂತೆ, ಈ ನಿನ್ನ ಪಂಥವು ನನಗೆ ಸಮ್ಮತಿಯೂ ಇಲ್ಲ. ಕಾಂತ, ಅಹೋ ಕಾಂತೆ, ಏನಿದು ನೀನು ಮಾತನಾಡುವ ರೀತಿ? ಏತಕ್ಕೆ ಕಾಂತೆ? ಹೃದಯೇಶ್ವರ, ಪ್ರಾಣಕಾಂತೆ, ಎಂಥ ವಿಚಾರವನ್ನು ಹೇಳಿದೆ ನೀನು? ಎಂತ ವಿಚಾರವನ್ನು ನಾನು ಹೇಳಿರುವನು ಕಾಂತೆ? ಪಾಂಡವರ ಮೇಲೆ ನಿನಗೆ ಏತಕ್ಕೆ ಇಷ್ಟೊಂದು ಕೋಪ? ಅಹೇ ಕಾಂತೆ, ಪ್ರಿಯ, ಮೊದಲಿಂದಲೇ ಪಾಂಡವರಿಗೆ ನನಗೆ ಶತ್ರುತ್ವವೂ ಇರುವುದು. ಹಾ ಈಗ ನೀನು ನೀತಿಯನ್ನು ಎನ್ನಗೆ ಹೇಳಲಕ್ಕೆ ಬಂದರೆ ಈ ಗಂಡಗಲಿಯಾದ ಕರ್ಣನು ಹಾ ಕೇಳುವನೇನಲೇ ಕಾಂತೆ? ಪ್ರಿಯ, ಏ ಪ್ರಿಯ, ಹೇಳುವೆನು ಕೇಳು. ಚೆನ್ನಾಗಿ ಹೇಳು. ಸಲ್ಲದು ಸಮರವು ನಿಲ್ಲು ನೀನಲ್ಲ, ನಿಲ್ಲದೆ ಹೋಗುವುದು ತರವಲ್ಲ. ಸಲ್ಲದು ಸಮರವು ನಿಲ್ಲು ನೀನಲ್ಲ, ನಿಲ್ಲದೆ ಹೋಗುವುದು ತರವಲ್ಲ. ಸತಿಯ ಮಾತು ಬೇರೆ ನೇನು, ದುರಕ್ಕೆ ಹೋಗುವುದು ತರವಲ್ಲ. ಸಲ್ಲದು ಸಮರವು ನಿಲ್ಲು ನೀನಲ್ಲ, ನಿಲ್ಲದೆ ಹೋಗುವುದು ತರವಲ್ಲ. ಸತಿಗಳ ಮಾತನು ಮೇರೆ ರಣರಂಗಕ್ಕೆ ಹೋಗ್ವೆಯ. ಸತಿಗಳ ಮಾತನು ಮೇರೆ ಹೋಗ್ವೆಯ. ಕರವ ಮುಗಿದು ಶಿರವ ಬಾಗಿ ಬಾಗಿ ಬೇಡುವೆನ. ಸಲ್ಲದು ಸಮರವು ನಿಲ್ಲು ನೀನಲ್ಲ, ನಿಲ್ಲದೆ ಹೋಗುವುದು ತರವಲ್ಲ. ಅಹೋ ಮನೋಹರ, ಮನೋಹರ, ಏಹೇ ಮನೋಹರೇ, ಇದು ಎಂಥದ್ದು ನಿಂದು ಯುದ್ಧದ ಹಾತುರ? ಎಲೆ ಕಾಂತೆ, ಕಾಂತ, ಸುಮ್ಮನೆ ಎನ್ನ ಮಾತನ್ನ ಕೇಳು, ನಿನ್ನ ಪಂಥವನ್ನು ಬಿಡು. ಈ ಸಮರದಿಂದ ನಿನ್ನ ಪ್ರಾಣ ಹತ್ಯೆಯಾಗುವುದು. ವಿಚಾರ ಮಾಡಿ ತಿಳಿದು ನೋಡು ಗುಣವಂತ, ನೀನೇ ಮತಿವಂತ. ಆಹೇ ನಲ್ಲೇ, ನೀನು ನಿಲ್ಲು ಎಂಬ ನುಡಿಯಂ ಕೇಳಿ ಹಾ ಜನ್ನವನ್ನ ಕಲ್ಲು ಹೊಲವಾಯಿತು. ಎಲೆ ಕಾಂತೆ, ನನ್ನನ್ನು ನಂಬಿದ್ದ ದುರ್ಯೋಧನದನವಲ್ಲ ಧರ್ಮ ಮಾಡಿ ತ್ಯಾಗದಲ್ಲಿ ನಾನೇ ಕರ್ಣನೆಂದೆನಿಸಿಕೊಂಡೆ. ಎಲೆ ಹೃದಯೇಶ್ವರಿ, ಇದು ಏನು ಎಂದು ಮಂಡೆಯನ್ನು ಎತ್ತಿ ನೋಡದೆ ಎನ್ನ ಮಾನವನ್ನು ಕಳೆದು ಬಿಟ್ಟೆ. ಎಲೆ ಪ್ರಾಣ ಕಾಂತೆ, ಎಲೆ ಕಾಂತೆ, ಎಲೆ ಹಿಂದುವದನೆ, ಅಹೋ ಪ್ರಿಯ,
ಇಂಥ ಪ್ರಾಣ ಪ್ರಿಯನಾದ ದುರ್ಯೋಧನನು ನನ್ನನ್ನು ನಂಬಿ ಈ ಯುದ್ಧವನ್ನು ಕೈಗೂಡಿಕೊಂಡಿರುವನು. ಎಲೇ ಕಾಂತೆ, ಪ್ರಾಣೇಶ್ವರ, ನಿನ್ನ ಮಾತು ಕೇಳಿ ಮಾಡುವ ಕಳಗವನ್ನು ಕೈ ಬಿಟ್ಟರೆ ನೀನೇ ಗತಿ ಎಂದು ನಂಬಿದ್ದವರ ಗೋಣಮನದಂತಾಗುವುದಿಲ್ಲ ಪ್ರಾಣಕಾಂತೆ. ಆಹೋ ಕಾಂತೆ, ಕ್ಷತ್ರಿಯರು ಪ್ರಾಣದೊಳ ಆಶೆಯಂ ಇಟ್ಟುಕೊಂಡಿರುವರೇ. ಎಲೆ ಕಾಂತೆ, ಪ್ರಿಯ, ಯಮಲೋಕದೊಳು ಎನಗಾಗಿ ಬೇರೆ ನರಕವೋ ತೆಗೆಯಬೇಕಾಗುವುದು. ನನಗೆ ಪ್ರತಿ ಉತ್ತರ ಮಾತನ್ನಾಡದೆ ನಿನ್ನ ಅಂತಃಪರಕ್ಕೆ ತರಲೇ ಸರ್ಪವೇಣೆ ಬುದ್ಧಿ ಹೇಳಲಕ್ಕೆ ಬಂದಿರುವ ನೀನು ಬಲು ಜಾಣೆ. ಹೃದಯೇಶ್ವರ, ಪ್ರಾಣಕಾಂತೆ, ಎನ್ನ ಮಾತನ್ನ ಕೇಳು, ಈ ನಿನ್ನ ಪಂಥವನ್ನು ಬಿಡು. ಲೇ ಪ್ರಾಣೇಶ್ವರೇ, ಪ್ರಾಣೇಶ್ವರ, ಈ ಗಂಡಗಲಿಯಾದ ಕರ್ಣನ ಪ್ರಾಣ ಇರುವ ತನಕ ನಂಬಿದ್ದ ಕೌರವನ ಮಾತ್ರ ಎಂದಿಗೂ ಬಿಡುವುದಿಲ್ಲ. ಹೃದಯೇಶ್ವರ, ಹೃದಯೇಶ್ವರೇ, ಇಷ್ಟೊಂದು ಹಠ ತೊಟ್ಟು ಹೋದರೆ ನಿನ್ನ ಪ್ರಾಣಕ್ಕೆ ಕೇಡು ಬರುವುದು. ಏಹೇ ಕಾಂತೆ, ಈ ಗಂಡಗಲಿಯಾದ ಕರ್ಣನ ಪ್ರಾಣ ಇದ್ದರೆ ಇರಬಹುದು, ಇಲ್ಲವಾದರೆ ಪ್ರಾಣ ಹೋದರೆ ಹೋಗಬಹುದು. ಈ ಯುದ್ಧ ಮಾತ್ರ ನಿಲ್ಲಿಸುವುದು ಎಂದಿಗೂ ಮಾತ್ರ ಸಾಧ್ಯವಿಲ್ಲ ಜನನೇ. ಹೃದಯೇಶ್ವರ, ಹೃದಯೇಶ್ವರಿ, ಹೇಳುವೆನು ಕೇಳು, ಚೆನ್ನಾಗಿ ಹೇಳು. ಎನ್ನ ಮಾತು ಕೇಳೋ ಪ್ರೇಮದ ಪತಿಯೇ, ಹಠದಿಂದ ಸಂಗರಕ್ಕೆ ಹೋಗುವುದು ಸರಿಯೇ. ಎನ್ನ ಮಾತು ಕೇಳೋ ಪ್ರೇಮದ ಪತಿಯೇ, ಹಠದಿಂದ ಸಂಗರಕ್ಕೆ ಹೋಗುವುದು ಸರಿಯೇ. ಸೇಡಿನಿಂದ ಕೇಡು ಬರುತ್ತಿರುವುದು ತಿಳಿದು ನೋಡು, ಸೇಡಿನಿಂದ ಕೇಡು ಬರುತ್ತಿರುವುದು ತಿಳಿದು ನೋಡು. ಪ್ರಾಣಪತಿಯ ಬೇಡಿ ಕೊಂಬೆ ಯೋಚಿಸಿ ನೋಡು, ಪ್ರಾಣಪತಿಯ ಬೇಡಿ ಕೊಂಬೆ ಯೋಚಿಸಿ ನೋಡು. ಎನ್ನ ಮಾತು ಕೇಳೋ ಪ್ರೇಮದ ಪತಿಯೇ, ಹಠದಿಂದ ಸಂಗರಕ್ಕೆ ಹೋಗುವುದು ಸರಿಯೇ. ಸುಂದರ ಸುಗುಣನೇ ಕೇಳು ನೀ, ಸಮರಕ್ಕೆ ಹೋಗುವುದು ನಲ್ಲನೇ. ಆ ಆ ಆ ಆ ಆ ಆ ಸುಂದರ ಸುಗುಣನೇ ಕೇಳು ನೀ, ಸಮರಕ್ಕೆ ಹೋಗುವುದು ನಲ್ಲನೇ. ಸೇಡಿನಿಂದ ಕೇಡು ಬರುತ್ತಿರುವುದು ತಿಳಿದು ನೋಡು, ಸೇಡಿನಿಂದ ಕೇಡು ಬರುತ್ತಿರುವುದು ತಿಳಿದು ನೋಡು. ಪ್ರಾಣಪತಿಯ ಬೇಡಿ ಕೊಂಬೆ ಯೋಚಿಸಿ ನೋಡು, ಪ್ರಾಣಪತಿಯ ಬೇಡಿ ಕೊಂಬೆ ಯೋಚಿಸಿ ನೋಡು. ಎನ್ನ ಮಾತು ಕೇಳು ಪ್ರೇಮದ ಪತಿಯೇ, ಹಠದಿಂದ ಸಂಗರಕ್ಕೆ ಹೋಗುವುದು ಸರಿಯೇ. ಅಹೋ ಹೃದಯೇಶ್ವರ, ಅಹೇ ಹೃದಯೇಶ್ವರೇ, ನೀನು ಹೋಗುವ ರೀತಿಯನ್ನು ನೋಡಿದರೆ ನನ್ನ ಎದೆಯಲ್ಲಿ ಬುಗ್ಗಿಲೆಂದು ಭಯವು ಜಾಸ್ತಿ ಆಗಿರುವುದು. ಕಾಂತ, ಅಹೇ ಕಾಂತೆ, ಈ ಭಯವು ಹೆಚ್ಚಾದ ಕಾರಣ ನಿನಗೇನಾದರೂ ಆದರೆ ನನ್ನ ಗತಿ ಏನು? ಆದ್ದರಿಂದ ಈ ನಿನ್ನ ಪಂಥವನ್ನು ಬಿಟ್ಟು ಬಿಡು ಪ್ರಿಯ, ನೀನೇ ನನಗೆ ಆಶ್ರಯ. ಏಹೇ ಪ್ರಾಣಕಾಂತೆ, ನಿನಗೆ ಅದಕ್ಕೆ ಕಾಂತನ ಮೇಲೆ ಭ್ರಾಂತಿ. ಎಲೇ ಕಾಂತೆ, ರಣದಡಿಯೊಳು ವೀರ ವೈರಿಗಳಿಗೆ ಸರದಿಗೆ ಪ್ರಾಣ ಬಿಟ್ಟರೆ ವೀರ ಸ್ವರ್ಗದಲ್ಲೇ ಇರುವೆ. ಯಮನ ಭಯವು ಇನ್ನೆಲ್ಲಿರುವುದು ನನಗೆ. ಎಲೇ ಕಾಂತೆ, ಅಹೋ ಪ್ರಿಯ, ನಿನ್ನ ಹೃದಯ ಶಾಂತಿಯ ಹಾಗಿದ್ದರೆ ವೈರಿಗಳ ನಮ್ಮ ಜಯಚರಣ ಬೇರೆಯನ್ನು ನುಡಿಸುತ್ತಾ ಬರುವೆನು. ಅಪಜಯವು ಎನ್ನುವುದು ನಿನ್ನ ಮನದೊಳೆ ಇರುವುದು. ಇಲ್ಲೇ ಪ್ರಾಣಕಾಂತೆ, ಪ್ರಾಣೇಶ್ವರ, ಶಾಂತಳಾಗಿ ಮುತ್ತಿನಾರತವನ್ನು ಪಟ್ಟು ರತ್ನದ ವೀಳೆಯನ್ನು ತಟ್ಟು ರತ್ನದ ಶ್ವಾಸೆಯನ್ನು ಇಟ್ಟು ಜಯ ಹಾರತಿಯನ್ನು ಮಾಡಿ ಪಾಂಡವರ ಕೂಡ ಇದ್ದಕ್ಕೆ ಕಳಿಸಿಕೊಡೆ ಸದೇ ನೀನೇ ಎನ್ನ ಸೌಭಾಗ್ಯವನ್ನ. ಅಹೋ ಎನ್ನ ಹೃದಯೇಶ್ವರನಾದ ಕರುಣಾಧಿಪತಿ, ಅಹೋ ಎನ್ನ ಹೃದಯೇಶ್ವರಿಯಾದ
ಎನ್ನ ಪ್ರಾಣಕಾಂತೆ, ಹಾಗಾದ್ರೆ ಎಷ್ಟು ಮಾತ್ರಕ್ಕೂ ಎನ್ನ ಮಾತನ್ನು ಕೇಳಲಾರೆಯಾ? ಎಷ್ಟು ಮಾತ್ರಕ್ಕೆ ನಿನ್ನ ಮಾತನ್ನು ನಾನು ಕೇಳುವುದಿಲ್ಲ. ನನ್ನ ಮಾತನ್ನು ಬದಿಗಿಟ್ಟು ಜಯದಾರತಿ ಬೆಳಗು ಎಂದು ಕೇಳುತ್ತಿರುವೆಯಾ? ಸಹಜವಾಗಿ ಕೇಳುತ್ತಿರುವನು ಕಾಂತೆ. ಕಾಂತ, ಕಾಂತೆ, ನಾನು ಜಯದಾರತಿಯನ್ನು ಬೆಳಗಿ ಕಳಿಸಿದ ಮೇಲೆ ನೀನು ತಿರುಗಿ ಬಾರದೆ ಹೋದರೆ ನನ್ನ ಗತಿ ಏನು? ಏಹೇ ಕಾಂತೆ, ಕಾಂತ, ಯಾರ ಬ್ರಹ್ಮನ ಮರೆದ ಲಿಖವು ಹಾ. ಯಾರ ಬರೆದಿರಬಹುದು? ಇದ್ದರೆ ಇರಬಹುದು, ಹೋದರೆ ಹೋಗಬಹುದು. ಹಾ, ಈ ಮಾತು ಮಾತ್ರ ನಿನ್ನನ್ನು ನಾನು ಕೇಳುವುದಿಲ್ಲ. ಕಾಂತ, ಕಾಂತೆ, ಇದೇ ನಿನ್ನ ಕೊನೆಯ ಮಾತೆ? ಸಹಜವಾಗಿ ಕಾಂತೆ. ಮುಂದಕ್ಕಿಟ್ಟ ಹೆಜ್ಜೆಯನ್ನು ಹಿಂದೆ ತೆಗೆಯುವುದಿಲ್ಲವೇ? ಮುಂದಕ್ಕಿಟ್ಟದ ಕಾಲ ಈ ಗಂಡಗಲಿಯಾದ ಕರ್ರು ಎಂದಕ್ಕೆ ಮಾತ್ರ ಪಡೆಯುವುದಿಲ್ಲ ಕಾಂತೆ. ಪ್ರಾಣೇಶ್ವರ, ಪ್ರಾಣೇಶ್ವರ, ಹಾಗಾದ್ರೆ ನೀನು ಹೇಳಿದಂತೆ ನಿನಗೆ ಜಯದಾರತಿಯನ್ನು ಬೆಳಗಬೇಕೆ? ಸಹಜವಾಗಿ ಬೆಳಗಬೇಕು ಕಾಂತೆ. ಪ್ರಾಣಕಾಂತ, ಪ್ರಾಣಕಾಂತೆ, ನಿನ್ನ ಕಷ್ಟ ಸುಖದಲ್ಲಿ ನಾನು ಸಮಭಾಗಿ ಎಂದ ಮೇಲೆ ನಿನಗೆ ಜಯವಾಗಬೇಕೆನ್ನುವುದೇ ನನಗೆ ಮನದ ಆಶಯ. ಹೌದು ಕಾಂತೆ. ಹಾಗಿದ್ದ ಮೇಲೆ ನಿನಗೆ ಜಯವಾಗಲೆಂದು ಆರತಿಯನ್ನು ಬೆಳಗುವೆನು. ಈ ಪೀಠವನ್ನು ಅಲಂಕರಿಸು. ಕ್ಷೇಮವಾಗಲಿ ಕಾಂತ ನಿನಗೆ, ಹೋಗು ಸಮರಕ್ಕೆ ಬೇಗನೆ, ಹೋಗು ಸಮರಕ್ಕೆ ಬೇಗನೆ. ರಣಘೋರ ರಣದಿ ಜಯವ ಪೊಂದುತ ಬಾರೋ ಜವದೆ. ಸಿಂಧು ನಗರ ಶಿವನ ದಯದೆ, ಸಿಂಧು ನಗರ ಶಿವನ ದಯದೆ, ಜಯವ ಪೊಂದುತ ಬಾರೋ ಜವದೆ, ಜಯವ ಪೊಂದುತ ಬಾರೋ ಜವದೆ. ಕ್ಷೇಮ ನಗು ನಗುತ್ತಾ ಯುದ್ಧಕ್ಕೆ ಹೋಗುವೆಯಾ? ಸಹಜವಾಗಿ ಹೋಗುವನ ಕಾಂತೆ. ನಗು ನಗುತ್ತಾ ಹೋಗಿ ನಗು ನಗುತ್ತಾ ಬಾ. ಹೇ ಕಾಂತೆ, ನಿನಗಾಗಿ ಪಾಂಡವರ ಮಂಡಗಳನ್ನು ಬೆಂಡಾಡುತ್ತಾ ಬರಲಿಲ್ಲವಾದರೆ ಹಾ. ಬಾಪ್ಪರೇ, ಈ ಮೂರು ಲೋಕಕ್ಕೆ ದಾನ ಸೂರ ವೀರ ಕಲಿಕರ್ಣನೆಂಬುದರಲ್ಲಿ ಎದರಿದ್ದು ಸಾರ್ಥಕವೇನಲೇ ಕಾಂತೆ. ಎನ್ನ ಪ್ರಾಣೇಶ್ವರನಾದ ಪ್ರಾಣಕಾಂತೆ, ಕರ್ಣಾಧಿಪತಿ, ಅಹೋ ಪ್ರಾಣಕಾಂತೆ, ನೀನು ಬರುವವರೆಗೂ ಅರಮಂದಿರದಲ್ಲಿ ಕಾಲ ಕಳೆಯುತ್ತಿರುವೆನು. ಸಹಜವಾಗಿ ಹರಮಂದಿರದಲ್ಲಿ ಇರು ಕಾಂತೆ. ಜಾಗೃತಿಯಿಂದ ಹೋಗಿ ಬಾ ರಾಜ ರವಿಕೋಟಿ ತೇಜ. ಅಕ್ಕ, ಜಲ್ದಿ ಬಳಿ ಬಳಿ ಫೋಟೋ ತೆಗಿಸಿರಂತ ತಗ. ದವನ್ ತೆಗಿಯಪ್ಪ. ಬಳಿರಿಯ ಎಲೈ ಸಾರಥಿ, ಎನ್ನ ಪ್ರಾಣಕಾಂತಿಯನ್ನು ಸಮಾಧಾನ ಮಾಡಿಸಿ ರತ್ನದ ವೀಳೆಯನ್ನು ಪಟ್ಟು ಕರ್ಪೂರದ ಹಾರಿದಿಯನ್ನು ತಟ್ಟು ಆ ಬಡ ಪಾಂಡವರ ಕೂಟ ಯುದ್ಧಕ್ಕೆ ಹೋಗುವನೆಂದು ನೇಮವನ್ನು ಪಟ್ಟು ಈರಣ ಮಂಡಲಕ್ಕೆ ಬಂದಿರುವನು. ಸಾರಥಿ, ಆ ಬಡ ಪಾಂಡವರು ಎಲ್ಲಿದ್ದರ ಹಲ್ಲಿಗೆ ಸೂಟಿಯಿಂದ ರಥವನ್ನು ಗಗನ ಮಂಡಲದಿಂದ ಹಾರಿಸುವಂತನಾಗಲೇ ಸಾರಥಿ. ಒಡೆದು ಜೈಬೇರು ಜಾಗೃತಿ. ಅದೇ ಪ್ರಕಾರವಾಗಲಿ ದೇವ. ಎಲೈ ಸೂತ ಸಂಭ
ಸಂಭವನಾದ ಕಾರಣ ನಿನ್ನ ಎಲೆ ಸೂತ ಸಂಭವನಾದ ಕಾರಣ ಎಲೆ ಅರ್ಜುನ ಅದೇನು ರೊಂಡ ಮಾಡಿರ್ತಿತ್ವ ಎಲೆ ಕರ್ಣ ಎಲೆ ಕರ್ಣ ನೀನು ಎಲೆ ಈ ಕರ್ಣ ನೀನಾವ ವಿಜಯವಂತ ಕಪಟಮಂ ತುಂಬಿ ತುಳುಕಾಡುವ ಪರಾಕ್ರಮನ ನೀನಾಗಿದ್ದರೆ ಬಳಿರ ಎನ್ನ ಕೂಡ ನಿಂದ ಯುದ್ಧ ಮಾಡುವ ಶಕ್ತಿ ಇಲ್ಲದೆ ಅಣ್ಣಯ್ಯನಲ್ಲಿಗೆ ಹೋಗಿ ದುರ್ವಾಕ್ಯವನ್ನಾಡಿ ಸನ್ಮಾರ್ಗವಂದನ ಮೈಯೆಲ್ಲ ಅಂಬದ ಗಾಯಮಂ ಮಾಡಿ ರಕ್ತಾಂಬರವನ್ನೊಂದಿಸಿ ಮೂರ್ತಿ ತರಗವಂತ ಮಲಗಿಸಿ ಹೋಗಿರುವಿಯಾ ಅಲ್ಲ ಈ ಭಂಡಕರ್ಣ ಎಲೆ ಬಣ್ಣನಾದ ಅರ್ಜುನ ಎನ್ನ ಮುಂದೆ ನಿನ್ನ ಹೆಗ್ಗಾಳಿಕೆಯಂ ತೋರಿದ್ದಾದರೆ ಕಾಲಿಕರ್ಣನನ್ನು ಕೊಂಡಾಡುತ್ತಿದ್ದೆ ಲೈ ಮೂರ್ಖ ನೀನು ಎಸದ ಅಗ್ನಿಯಾಶ್ರಮಂ ಹೊರಗಡೆದು ಈ ಜಲಶ್ರಮಂ ಮೂಡಿ ಭರಸೆಳೆದಿವೆ ನಿನ್ನ ಸಾರಥಿಯಾದ ಮಕ್ಕಂದನನ್ನ ಎನ್ನ ತೆಕ್ಕೆ ಒಳಗೆ ಸಿಕ್ಕರೆ ಅಂತರಿಗಾಕ್ಯದೊಳ ಹಬ್ಬಾಡದಂತ ಆಡದಿದ್ದೊಡೆ ಭಾಸ್ಕರ ನಂದನನಾಗಿ ಸಾರ್ಥಕವೇನಲೇ ಪಾರ್ಥ ನೋಡಿ ಈ ರಣಮಂಡಲದಲ್ಲಿ ಈ ಕರ್ಣನ ಸಾಮರ್ಥ್ಯ ನಿತ್ತರಸುಗಳಲ್ಲ ಈ ಭ್ರಷ್ಟ ಪರಮ ಪಾಪಿಷ್ಠ ಮಾಡದ್ಗ ಎಲೆ ಅರ್ಜುನ ಈ ಮೂರು ಲೋಕದಲ್ಲಿ ನೀನೇ ಅತಿ ಸಮರ್ಥನೆಂದು ಗೊತ್ತಿಲ್ಲದವರ ಮುಂದೆ ನಿನ್ನ ಕೀರ್ತಿಯನ್ನು ಹೊಗಳೆತ್ತಿ ಹೇಳಿದರೆ ಕೇಳಿದ್ದವರು ತಲೆ ಹಾಕುತ್ತಾ ಎಲೆ ಅರ್ಜುನ ಈ ಗಂಡಗಲಿಯಾದ ಕರ್ಣನಿಗೆ ನಿನ್ನ ಕೀರ್ತಿಯನ್ನು ಹೊಗಳೆತ್ತಿ ಹೇಳಲಿಕ್ಕೆ ಬಂದರೆ ಈ ಗಂಡಗಲಿಯಾದ ಕರ್ಣನದು ರೋಮವಚತ ನಡಗುವುದಿಲ್ಲ. ನಿಮ್ಮ 100 ಮಂದಿ ಕೌರವನಮ್ಮ ಹತ ಮಾಡಿದ ಈ ಪಾರ್ಥನ ನಿನ್ನೊಬ್ಬನ ಉಳಿದಿರುವನು ಹತ ಮಾಡುವನ ಈಗ ಈ ಪದಸ್ತ್ರದಿಂದ ಹೂಡಿ ಒಡೆಯನ್ನು ನೋಡಲ ಈ ಭ್ರಷ್ಟ ನೆತ್ತರಿಸಿಕೊಳ್ಳಲ ಈ ಭ್ರಷ್ಟ ಅರ್ಜುನ ಮೂರ್ಖ ನೀನು ವಚದ ಜಲಾಸ್ತ್ರಕ್ಕೆ ಬೋರ್ಗರಿಯುವ ಅನಿಲಾಸ್ತ್ರದಿಂದ ಮಧ್ಯದೊಳು ನಿನ್ನ ಸಾರ್ಥಿಯನ್ನು ಅಂತರಿಗಾಚದೊಳು ಹಾದಾಡಿದಂತ ಆಡಿದಿದ್ದಳೆ ಬಾಪ್ಪರೇ ಈ 3 ಲೋಕಕ್ಕೆ ದಾನ ಸೂರವೀರ ಕಲಿಕರ್ಣನೆಂಬುದರಲ್ಲಿ ಹೆಸರಿದ್ದು ಸಾರ್ಥಕವೇನಲೇ ಅರ್ಜುನ ಎಲೆ ಪಾರ್ಥನೆ ಮೂರ್ಖ ಹೋ ಶಲ್ಯ ರಾಜ ಹಗ್ಗಗಳನ್ನು ಗಟ್ಟಿಯಾಗಿ ಬಿಗಿದು ನಿಂದಿರಿಸು. ಕರ್ಣಾದ್ರಿಯಂ ಸರಸಾಟಿಯನ್ನು ಹೂಡಿ ಒಡೆಯುವನು ನೋಡಲೇ ಪಾರ್ಥ ಆಗಲಿ ನಿನ್ನಯ ಈಗ ಅನರ್ಥ. ಸೂತ ಸಂಭವನಾದ ಕರ್ಣ ನಿನ್ನ ಕೋರ್ಖಣದ ಹಬ್ಬಿಗೆ ದಿಗ್ಭ್ರಮಣ ಬಂದಿದ್ದವರೆಂದು ಮೈ ಒಪ್ಪಿಸಿಕೊಂಡು ನಿಂತಿರುವೆ ಭಂಡ ಅದಮ ನಿನ್ನ ಗರ್ವವೇ ನಾಶವಾಗುವುದು ಮೂರ್ಖ. ಈ ಭದ್ರ ವಿಗ್ರಹ ಮೂರ್ತಿ ರಭದ್ರ ರಸದ ಗಟ್ಟೆ ಕೋಪಾಗ್ನಿಯ ಮೆಟ್ಟೆ ಸಿಟ್ಟಿನಲ್ಲಿರುವ ಪಾರ್ಥನ ಕೈಯಲ್ಲಿ ಹೋಗೆಂದು ದೇವತ ನಿನ್ನಗೆ ಹೆಸರನ್ನಿಟ್ಟು ಕ್ವಾಣನಿಗೆ ಭಂಡಾರ ಮಚ್ಚಿ ಬಿಟ್ಟಂತೆ ಬ್ರಹ್ಮದೇವನ ನಿನ್ನ ಫಣೆಯಲ್ಲಿ ಲಿಖಿತವನ್ನು ಬರೆದು ಬಿಟ್ಟರವನ ಒಂದೇ ಬಾಣದಿಂದ ಈ ಭೂಮಂಡಲವನ್ನು ಕೆಳತಳಗಾಗುವಂತೆ ಒಡೆಯದಿದ್ದರೆ ಸೂರ್ಯನಂದ ನೆನೆಸಿಕೊಂಡಿದ್ದಲ್ಲಿ ಸಾರ್ಥಕವೇನಲೇ ಪಾರ್ಥ ನೋಡಿ ಈ ರಣಮಂಡಲದಲ್ಲಿ ಈ ಕರ್ಣನ ಸಾಮರ್ಥ್ಯ. ಇದು ಈ ಮಾತು ಮಾತ್ರ ಗಟ್ಟ ಪಾಮರ ಇಲಿಯಂ ಹಿಡದು ಬಿಡಲನ ಒತ್ತು ವಿನೋದ ಮಾಡಿ ನುಂಗಿದಂತೆ ನಿನ್ನೋಳ ಒಡನಾಡಿದ ದಣಿದ ನಂತರ ನಿನ್ನಂ ಕಡಿಯವನು ನಿನ್ನಗೆ 90, ಕೌರವನಿಗೆ 80, ಅಶ್ವತ್ಥಾಮನಿಗೆ 70, ಸಗನಿಗೆ 60, ಷಟ್ಪ್ರತಿಕರ ಮೇಲೆ 50.
ಏ ಮೂರ್ಖ, ಎಲೇ ಅರ್ಜುನ, ಇನ್ನು ಉಳಿದ ವೀರರಿಗೆಲ್ಲ 40, 30, 20, 10, 5, 4 ಇಂಥ ವಿಚಿತ್ರವಾದ ಅಕ್ಷಯ ಬಾಣವನ್ನು ಪ್ರಯೋಗ ಮಾಡಿವೆ. ಸೈರಿಸ್ಗಳ ಭಂಡ, ಊಡಿ ಒಡೆಯುವ ನೋಡು ಭಂಡ, ಹರಗಡಿಯುವ ನೋಡಿ ನಿನ್ನ ರುಂಡ. ಎಲೇ ಅರ್ಜುನ, ಎಲೇ ಮೂರ್ಖ, ಎಲೇ ಅರ್ಜುನ, ಎಲೇ ಭ್ರಷ್ಟ, ನನ್ನಂಬಲ್ಲಿದವನೆಂದು ಗಗನಾದ್ರಿಯಂ ಏರಿ ಯಾವ ಯುದ್ಧಕ್ಕಾದರೂ ಬಾ ಎಂದು ಗಾಬರಿಯಿಂದ ಎಲ್ಲ ಮಾತನಾಡುತ್ತಿರುವೆಯಲ್ಲ. ರಾಸವಾಗಿ ಮಾತನಾಡುವ ನಿನ್ನ ಕೊಲ್ಲುವುದು ಉದ್ದೇಶವಾಗಿ. ಎಲೇ ಅರ್ಜುನ, ಏ ಇನ ಕುಲದವನೇ, ಈ ಸಮಯದಲ್ಲಿ ಅಗ್ನಾಸ್ತ್ರವನ್ನು ಹೂಡಿ ನಿನ್ನ ಆರ್ಭಟವು ಎಷ್ಟಿರುವುದೆಂದು ಮತ್ತೆ ಮತ್ತೆ ತಿಳಿದ ನಂತರ ಮತ್ತೆ ಮತ್ತೆ ಕಾದಾಡುವನೇ ಅರ್ಜುನ. ನೋಡು ಎನ್ನ ಗರ್ಜನ. ಹೊಲಿದ್ಯ ಸೂತ ಸಂಭವನಾದ ಕರ್ಣ, ಇಲೇ ಅರ್ಜುನ, ಹಿಂದಕ್ಕೆ ಚಕ್ರಬಿಂಬದ ಕೋಟೆಯಲ್ಲಿ ಎನ್ನ ಮಗನಾದ ಅಭಿಮಾನ್ಯವನ ಕೈಗಳನ್ನು ಕತ್ತರಿಸಿದ ಮಹಾಪಾಪ್ಯ. ಎಲೇ ಅರ್ಜುನ, ನಿನ್ನ ಪೌರುಷವ ಈ ರಣಮಂಡಲದಲ್ಲಿ ಕೊಚ್ಚ ಕಂಡರು ಯಾರು ನಿನ್ನನ್ನು ಕೇಳುವರ? ನಿನ್ನ ಸಿನವಂ ಖಗರಾಂತರಕ್ಕೆ ಆರಿಸುವನು. ಜಾಗ್ರತೆಯಿಂದ ಇದ್ದಕ್ಕೆ ನಿಲ್ಲಲ ಈ ಭಂಡ, ಕಡಿಯುವುದು ನಿನ್ನ 3 ತುಂಡ. ಎಲೇ ಅರ್ಜುನ, ಏ ಬೆಟ್ಟ, ಇಷ್ಟೇನಾ ನಿನ್ನ ಸಾಮರ್ಥ್ಯವು? ಸ್ವಲ್ಪ ಎಲೇ ತೋರಿಸು. ಅರ್ಜುನ, ಏ ಮೂರ್ಖ, ಎತ್ತ ನಿನ್ನ ಗಾಂಡೀವ. ಎತ್ತುವನು ನಿನ್ನಗೆ ತಡೆಯುವ ಶಕ್ತಿ ನಿನ್ನಗಿಲ್ಲ. ಆ ಶಿವನ ಕೊಟ್ಟ ಪಾತಪದಸ್ತ್ರವನ್ನು ಹೂಡು ಎನ್ನ ಮೇಲೆ. ಆ ಶಿವನ ಕೊಟ್ಟ ಪಾತಪದಸ್ತ್ರವನ್ನು ಹಿಡಿದು ಬೂದಿ ಮಾಡಿ ಕೈಯಲ್ಲಿ ಸುಟ್ಟು ಗಾಳಲ್ಲಿ ದೂರದಿದ್ದರೆ ತಪ್ಪರೆ ಈ ಕಂಡ ಕಲಿಯಾದ ಕರ್ಣವೇನೆಂಬುದು ಇದೇ ರಣಮಂಡಲದಲ್ಲಿ ನಿನಗೆ ತೋರಿಸುವನು. ಎಲೆ ಅರ್ಜುನ, ಏ ಮೂರ್ಖ, ಈಗ ತೊಡುವ ನಾನು ಸರ್ಪಾಸ್ತ್ರ ಬಾಣದ ಪಂಥಕ್ಕೆ ಸಿರೆ ಹರಿಯದಿದ್ದರೆ ಕಾಶಿಯಲ್ಲಿ ಗುರುದ್ರೋಹ ಮಾಡಿದ ಪಾಪವಿಯನಿಗೆ ಉಂಟಾಗಲಿ. ಎಲೆ ಅರ್ಜುನ, ಏ ಭ್ರಷ್ಟ, ಭೀವಸ್ಸು ಸೌವಸಾತಿ ಎಂಬ ಹೆಸರು ಇಲ್ಲಿಗೆ ಬಾಯಿಯೊಳು ಇಲ್ಲದಂತಾಯಿತು. ಎಲೆ ಅರ್ಜುನ, ಸೌವ ಸಾಕ್ಷಿ ಎಂಬ ಹೆಸರು ಉಳಿಯುವುದು ಇಲ್ಲದಂತ ಕರ್ಣನೆಂಬ ಹೆಸರು ನಾಶವಾಗುವುದು. ನಿನ್ನ ರಣೋತ್ಸವವೆಲ್ಲ ಇಲ್ಲಿಗೆ ಬಾಯಿಯಲ್ಲಿ ಇಲ್ಲದಂತಾಯಿತು. ನಿನ್ನ ಒಣವು ಪೌರುಷವೆಲ್ಲ ನಾಡು ಕಾಣಬಲ್ಲನು. ಎಲೆ ಅರ್ಜುನ, ಎಲೆ ಭ್ರಷ್ಟ, ಈಗ ನಾನು ತೊಡುವ ಸರ್ಪಾಸ್ತ್ರದ ಬಾಣಕ್ಕೆ ಪಂಥಕ್ಕೆ ಎದಗೊಟ್ಟು ನಿಲ್ಲ. ಎಲೆ ಪಾರ್ಥ, ಇದು ನಿನ್ನ ಜನ್ಮ ವ್ಯರ್ಥ. ನಿನ್ನ ಸರ್ಪಾಸ್ತ್ರಕ್ಕೆ ನನ್ನ ರೋಮು ಸಹ ನಡಗುವುದಿಲ್ಲ. ಭ್ರಷ್ಟ, ಜಾಗ್ರತೆಯಿಂದ ಇದ್ದಕ್ಕೆ ನಿಲ್ಲ ಭಂಡ, ಜಾಗ್ರತೆಯಿಂದ ಇದ್ದಕ್ಕೆ ನಿಲ್ಲದ ಈ ಭಂಡ. ಹಾ, ಇದೇನು ಆಶ್ಚರ್ಯವ? ಕಂಠದವರೆಗೆ ತೊಟ್ಟ ಮುರುಗಾಸ್ತ್ರವು ಕಂಠ ಅರಿಯುವುದನ್ನು ಬಿಟ್ಟು ಮೇಲಿನ ಕಿರೀಟವನ್ನು ತೆಗೆದುಕೊಂಡು ಹೋಗಿ ಹಾರ್ಪುಡಿಸುತ್ತ ಎನ್ನಲ್ಲೇ ಬಂದು ಮತ್ತೆ ತೊಡು ಎಂದು ಎನ್ನನ್ನು ಒತ್ತಿ ಬೇಡಿಕೊಂಡರೆ ತಾಯಿಗೆ ಕೊಟ್ಟ ವಚನವು ವಚನ ಭ್ರಷ್ಟನಾಗುವುದಕ್ಕಿಂತ ಈ ಕರ್ಣನಿಂದ ಆಗದು. ಏ ಸರ್ಪಾಸ್ತ್ರವೇ, ಅರ್ಜುನನು ಈ 3 ಲೋಕದಲ್ಲಿ ಎಲ್ಲಿ ಅಡಗಿಕೊಂಡರೆ ಅವನ ಶಿರವನ್ನು ಹರಿಯುತ್ತೇನೆ ಎಂದು ಹೇಳಿ ಒತ್ತಿ ಒತ್ತಿ ಎನ್ನನ್ನು ಬೇಡಿಕೊಂಡರೆ ಎಷ್ಟು ಮಾತ್ರಕ್ಕೆ ನಿನ್ನ ಮುಟ್ಟುವುದಿಲ್ಲ. ಏ ಭ್ರಷ್ಟಕರ್ಣ, ಜಾಗ್ರತೆಯಿಂದ ಇದ್ದಕ್ಕೆ ನಿಲ್ಲಲ ಈ ಭಂಡ, ಕಡಿಯುವನು ನಿನ್ನ 3 ತುಂಡ. ಅದೇ ಪ್ರಕಾರವಾಗಲಿದೆ ಅಲ್ವಾ?
ಎತ್ತವಾಯಿತು ನಿನ್ನ ಪೌರುಷ. ನಿಮ್ಮ ಅಣ್ಣ ತಮ್ಮಂದಿರು ಮಾಡಿ ಧ್ಯಾನ ಹೋಯ್ತು ನೋಡು ನಿನ್ನಯ ಪ್ರಾಣ. ಏ ಭ್ರಷ್ಟ, ನಿನ್ನಗೆ ಇನ್ನು ಹೇಗೆ ಇದ್ದ ಬದ್ಧರಿದ್ದರೆ ಎನ್ನ ಕೈಯಲ್ಲಿ ಉಳಿಯುವುದಿಲ್ಲ ನಿಮ್ಮಯ ಪ್ರಾಣ. ಐ ಮೂರ್ತ ಧನುಂಜಯ, ಕೃಷ್ಣಮೂರ್ತಿ, ಈ ಕರ್ಣನ ಇಂದಿಗೆ ಮರಣವಾದರು ಇನ್ನಾತಕ್ಕ ತಡ ಜಾಗೃತಿಯಿಂದ ಅಣ್ಣಯ್ಯನಲ್ಲಿ ರಥವನ್ನು ಓಡು ಮುರವರ್ತನ ಯದಕುಲ ಧರಣ.